ಒಂದು ಮ್ಯಾರೇಜ್ ಆಗಿರ್ತಾರೆ ಸೇರಿ ಆ ವಿಷಯದ ಬಗ್ಗೆ ಇಲ್ಲಿ ಮಾತನಾಡಿದಂತ ಮುಂದೆ ನಾನು ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಾನು ಯಾವಾಗಲೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ, ನಾನು ಯಡಿಯೂರಪ್ಪ ಸಾಹೇಬ್ ನೇತೃತ್ವದಲ್ಲಿ ಒಂದು ಉತ್ಸಾಹಿಸಿದಂತ ಒಂದು ಕಾರ್ಯಕರ್ತ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರೂ ಕೇಳಬೇಕಾ ಇದ್ದೇನೆ. ಅವತ್ತಿನ ದಿವಸ ಯೋಗಾನಂದ ಚವಾಣರ ಹಾಗೂ ಇನ್ನೊಂದು ಶಿವಾಜಿ ಪಟಗಾರನವರು ಅವತ್ತು ಒಂದು ವಿಡಿಯೋ ವೈರಲ್ ಹಾಕಿದೆ. ನಾನು ಕಾಂಗ್ರೆಸ್ ಮಾತಾಡಿದ್ದಾರೆ, ಅದು ಯಾವ ವಿಚಾರಕ್ಕೂ ಮಾತಾಡಿದ್ದಾರೆ ನಾನು ಗೊತ್ತಿಲ್ಲ, ನನಗೆ ತಿಳಿದಿಲ್ಲ. ಯಾಕಂದ್ರೆ ಸನ್ಮಾನ ನಾನು ಯೋಗಾನಂದ ಚವಾಣರವರು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಜಾಗೃತವಾದಂಥ ಶಾಸಕರಾಗಿ ಒಬ್ಬರು ಮತ್ತೊಬ್ಬರು ಶಾಸಕರನ್ನು ಸಂಯೋಜನೆ ಮಾಡಿದ ದೃಷ್ಟಿಯಿಂದ ಈ ಕೆಲಸ ಮಾಡಕತ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂತಂದ್ರೆ ಅವ್ರಿಗೆ ಯಾವುದೋ ಒಂದು ಸಂಯೋಜನೆ ಕೂಡ ಕೊಡೋದನ್ನು ನಾನು ನಿನ್ನೆ ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ರಾಜಕೀಯ ನಿವೃತ್ತಿ ಹೊಂದಿದ್ದಾಗ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಚವಾಣರನ್ನ ಹೇಳಿದ್ರು, ತಾವು ಕೂಡ ಇದನ್ನು ದೃಷ್ಟಿಯಿಂದ ಬಿಡದೆ ಅವ್ರು ಹೇಳ್ತಿದ್ರು. ನಾವು ಮಾತಾಡಿದ್ದು ಸರಿ ಐತೆ, ಆದರೆ ಮುಂದೆ ನಾವು ಮಾತಾಡಿದ್ರು ತಿರುಚಿದ್ದಾರೆ ಅಂತ ಹೇಳಿದ್ರೆ, ನಾನು ತಿರುಚಿದ್ರೆ ಅವ್ರು ಏನೋ ಕ್ರೈಮ್ ಬೆಳೆದಿದ್ದು ಕಂಪ್ಲೇಂಟ್ ಕೊಡ್ತಿದ್ದಾರೆ, ಕೊಟ್ಟಿಲ್ಲ ಅದನ್ನು. ಅವ್ರು ಕಂಡಿಡಿಕಿಲ್ಲ ಈ ಸದ ನಾನು ಚವಾಣ ಅಪ್ಪ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಒಂದು ಎಷ್ಟು ಡ್ಯಾಮೇಜ್ ಆಗಿದ್ರೆ ಇಡೀ ರಾಜ್ಯ ಮಾಡಿದ್ರೆ ದಿನ ನಮಗೆ ಇವತ್ತು ರಾತ್ರಿ ಮನೆ ಇಸ್ಕೊಳ್ಳೋದು ಜನ ಇನ್ನ ಅವಕಾಶ ಹೇಳಿ ಇಲ್ಲೊಂದು ಡ್ರೆಸ್ ಕೋಡ್ ಕೊಡ್ಬೇಕು, ಡ್ರೆಸ್ ಕೋಡ್ ಕೊಡ್ತೀವಿ ಸರ್. ಆರಾಮಾಗಿ ಹೇಳ್ರಿ, ಆರಾಮಾಗಿ ಹೇಳ್ರಿ. ಈಗ ಚವಾಣ ಕೇಳಿ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಅವರು ಒಬ್ಬರ ಶಾಸಕ ಸಂಯೋಜನೆ ಮಾಡಬೇಕಾದ್ರೆ ಅವ್ರು ವಿಚಾರ ಮಾಡಿ ಯಾವುದೇ ವಿಷಯ ಮಾತಾಡಬೇಕು, ಶಾಸಕನ ಬಗ್ಗೆ ಭಾಳ ವಿಚಾರ ಮಾಡಿ ಮಾತಾಡಬೇಕಾಗ್ತೈತಿ. ಆ ನಿಟ್ಟಿನ ಅವ್ರು ಯಾವುದೇ ಶಿಕ್ಷಣ ಒಂದು ಹೇಳಿದ್ರೆ ಗೊತ್ತಿಲ್ಲ. ಯಾಕಂದ್ರೆ ನನಗೆ ನಿನ್ನೆಯಿಂದ ನನಗೆ ಎಷ್ಟು ತೊಂದರೆ ಆಗಿದೆ ಅಂತಂದ್ರೆ, ಈ ವಾರದ ಡ್ಯಾಮೇಜ್ ಅಂತ ಅವೆಲ್ಲ ನೋಡಿದ್ದೀರಿ. ನನಗೆ ಅದನ್ನು ರಿಕವರ್ ಮಾಡ್ಕೊಂಡು ದಿನ ನನಗೆ ರಾತ್ರಿ ಮನಸ್ಕೊಟ್ಟಿದ್ದ ಜನ ಎಲ್ಲರೂ ಬೆಳಕನ್ನು ಫೋನ್ ಮಾಡ್ತಾ ಇದ್ದಾರೆ. ನೀವು ಕಾಂಗ್ರೆಸ್ ಮಾಡಿದ್ರೆ ಹೆಂಗಂತೈತೆ ಅವ್ರನ್ನ ನಾವು ಉತ್ತರ ಹೇಳೇ ಬೇಸರ ಆಗಿದೆ. ವಿಸ್ಮಾತನ ಸಾಧಪಡಿಸ್ತಾ ಇದ್ದೀನಿ, ಹೇಳಿ ಇಚ್ಛೆಪಡ್ತಿದ್ದೇನೆ. ಯಾವ ಕಾಲಕ್ಕೂ ನಾ ಭಾರತೀಯ ಜನತಾ ಪಕ್ಷ ಬಿಟ್ಟು ಹೋಗಿ ಪ್ರಶ್ನೆ ಬರಂಗಿಲ್ಲ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ನನಗೆ ಕಳೆದ 12 ವರ್ಷದಿಂದ ನನಗೆ 2 ಬಾರಿ ನನಗೆ ಭಾರತೀಯ ಜನತಾ ಪಕ್ಷದ ಟಿಕೆಟನ್ನು ಕೊಟ್ಟು ಶಾಸಕರಾಗ ಕಾಣಕರ್ತಾರಂತ ಭಾರತೀಯ ಜನತಾ ಪಕ್ಷ ಅನ್ಯಾಯ ಮಾಡಿದ್ರೆ ನನ್ನ ತಾಯಿಗೆ ಅನ್ಯಾಯ ಮಾಡ್ತೇನೆ, ದ್ರೋಹ ಮಾಡಿದಾಗ ಅಂತ ವ್ಯಕ್ತಿಯಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳು. ಯಾಕೆ ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದಲ್ಲಿ ನಾವು ಸರ್ಕಾರ ಮಾಡಬೇಕಂತ ಹೇಳಿ ಕನಸು ಕಂಡಿದ್ದೀವಿ. ನೀವು ಬರೋ ದಿನಗಳಲ್ಲಿ ಸರ್ಕಾರ ಆಗುವುದಿಲ್ಲ ಅಂತ ಸಂದರ್ಭದಲ್ಲಿ ಇವರು ದೇವಾನಂದ ಚವಾಣ ಒಂದು ಏನೋ ತೇಜೋದ್ಯ ಮಾಡೋಕ್ಕೆ ಇದು ಕಾಣದ ಕೈಗಳು ಹಿಂದಿನ ಆಟ ಆಡ್ತಾವೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಕಾಣದ ಕೈಗಳು ಕೆಲವು ದಿನಗಳಲ್ಲಿ ಬಹಿರಂಗ ಆಯ್ತು ಅಂತ ನಾನು ಕೂಡ ತಿಳ್ಕೊಂಡಿದ್ದೀನಿ. ಚವಾಣರಿಗೆ ಮೊದಲು ಹೇಳಿಕೆ ಕೊಟ್ಟರೆ ಹಿಂದಾಗಿದ್ರೆ ನನಗೆ ಹೇಳ್ತೀಯ ಅಂತ ಹೇಳ್ತಿದ್ದಾರೆ. ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಂತೆ MSR ಸಂಬಂಧಪಟ್ಟಂತೆ ದೇವರಿಬ್ಬರಿಗೆ ನೀನು ಜಗಳ ಆಗಿದೆ ಅಂತ ಗೊತ್ತಾಗಿದೆ. ಆ MSR ನಾನು ಕಾನೂನು ಚೌಕಟ್ಟಿನಲ್ಲಿ 4 MSR ನಾನು ಮತಕ್ಷೇತ್ರ ಬಂದಿದ್ದು, ಆ 4 MSRಗಳನ್ನು ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಮಾಡಬೇಕಂತ ತಿಳ್ಕೊಂಡು ಆ 4 ಊರುಗಳಿಗೆ ಅದು MSR ಕೊಟ್ಟಿದ್ದಾಗಿತ್ತು. ಅದು ದೇವರಿಬ್ಬರಿಗೆ ಬೇಕು ಬೇಡ ತಿಳ್ಕೊಂಡು ಒಂದು ಭೂಮಿ ನಡೆಯ ಜಗಳ ಹಾಕಿದ್ರೆ ಅವರು ಒಂದೇ ಸಮಯದಲ್ಲಿ ಜಗಳಾಡಿದ್ದಾರೆ, ಅವರೇ ಹೊಡೆದಾಡಿದ್ದಾರೆ. ಮತ್ತು ಅದಕ್ಕೆ ನನಗೆ ಏನು ಸಂಬಂಧ ಇಲ್ಲ. ಅದರಿಂದ ಯಾಕೆ ಮನೆ ಮಂತ್ರದ ನಾನು ಯಾವುದೇ ರೀತಿ ಇದರಲ್ಲಿ ಜಗಳದಲ್ಲಿ ಭಾಗಿಯಾದಕ್ಕೆ ಕೂಡ ನಾನು ಬಯಸೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳು. ಈ ನಿಟ್ಟಿನಲ್ಲಿ ಚವಾಣರೇ ಬರ್ತಿದ್ದಾರೆ ಒಂದೇ ವ್ಯಕ್ತಿ ಅನ್ಕೊಂಡು ನಾನು ಡಿಸ್ಕಸ್. ಯಾಕಂದ್ರೆ ನಾನು ಎಲ್ಲೇ ಯಾರೇ ಕಾರ್ಯಕರ್ತರಿಗೆ ಯಾರೇ ನನ್ನ ಯಾವುದೋ ಅವ್ರನ್ನ ಕ್ಲೋಸ್ ಸರ್ಕಲ್ ನಾನು ಎಲ್ಲೇ ಒಂದು ಮಾತಿದ್ರೆ ಪಕ್ಷ ಬಿಡೋದ್ ಬಗ್ಗೆ ಆಯ್ತು, ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ನಾನು ಎಲ್ಲ ಮಾತಾಡಿದ್ದೀನಿ ಅಂತಂದ್ರೆ ನಾ ಬೆಂಗಳೂರು ದಂಡ ಕೊಡಕ್ಕೆ ತಯಾರಿದ್ದೀನಿ, ನಮ್ಮ ಪಕ್ಷ ಬೆಂಗಳ ಶಿಕ್ಷೆ ಕೊಟ್ಟರು ಅನುಭವಿಸ್ಕೊಂಡು ತಯಾರಿದ್ದೀನಿ ಕೂಡ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಆ ನಿಟ್ಟಿನಲ್ಲಿ ನಾನು ಚವಾಣರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರು ಬರೋ ದಿನಗಳಲ್ಲಿ ಯಾರ ಬಗ್ಗೆ ಮಾತಾಡೋದು ಭಾಳ ಹಗುರಾಗಿ ಮಾತಾಡೋದು ನೀವು. ಯಾಕಂದ್ರೆ ನೀವು ಈ ಏನು ಮಾತಾಡಿದ್ರೆ ಏನಾಗುತ್ತೆ ಅಂತ ಸ್ವಲ್ಪ ವಿಚಾರ ಮಾಡಿ ಮಾತಾಡಬೇಕಾದ್ರೆ ಅವ್ರು ಕೂಡ ನೀವು ತಮ್ಮ ಮುಖಾಂತರ ಅವ್ರು ಕೂಡ ಒಂದು ಸುದ್ದಿ ಪರ್ಸಕ್ಕೆ ವಿಚಾರ ಮಾಡ್ತಾರೆ. ಊರಿಬ್ಬರಿಗೆ ದೇವರಿಬ್ಬರಿಗೆ ಬರ್ತಿದ್ದೀನಿ ಸರ್, ತಮ್ಮ ಸ್ವಸ್ಪರ್ಶಕ್ಕೆ ಇಚ್ಛಪಡ್ತೀನಿ. ನಾ ಬಂದಿದ್ದೀನಿ ದೇವರಿಬ್ಬರಿಗೆ ಬಂದಿದೆ. ಆ ಕಡೆ ನಮ್ಮ ಹಳೆ ಮಾಚಾರ ಕೋಳಿ ಸಮಾಜ ಹೆಚ್ಚು ಬರಲೇ ಇಲ್ಲ. ಮತ್ತು ಶಿವಾಜಿ ನನ್ನ ಥರ ನಿಂತು ಮಾಡಿದ ಅವ್ರು ತುಳಿಬೇಕನ್ನೋ ಪ್ರಶ್ನೆ ಇಲ್ಲ, ಉದ್ಭವ ಆಗ್ತೈತೆ. ಯಾಕಂದ್ರೆ ಅವ್ರ ಸಮಾಜದವರೇ, ಅವ್ರ ವೈಯಕ್ತಿಕ ಅವ್ರ ವೈಯಕ್ತಿಕ ಅಣ್ತಮ್ಮ ಜಗಳ ಅವರು. ಅದರಲ್ಲಿ ನಾನು ಹೇಳಿದ್ರೆ ಬಾಯಿ ಹಾಕೊಂಡು ಅದನ್ನು ನಾನು ತಿಳಿನ ಕಳ್ಸೋಕೆ ನಾನು ರಾಜ್ಯ ಮುಖಂಡ ಜೋಡಿ ಮಾತಾಡಿದ್ದೀನಿ, ಅವ್ರ ಜೋಡಿ ಸ್ವಲ್ಪ ವಿಚಾರ ಮಾಡಿ ಅವ್ರಿಗೆ ನಮ್ಮ ಕಾನೂನು ಶೈಲಿ ಕೇಳ್ಕೊಂಡು ಹೇಳ್ತಿದ್ದೀರಿ. ಹೌದು, ಮಾತಾಡಿದ್ದೀನಿ ಲೀಗಲ್ ಶೈಲಿ ಒಪಿನಿಯನ್ ಕೊಡ್ತೀವಿ.
ಅಲ್ಲ, ನಿಮ್ಮ ರಾಜ್ಯಾಧ್ಯಕ್ಷರಿಗೆ ಗಮನಕ್ಕೆ ಬಂದಿದೆಯಾ ಅಥವಾ ಹೇಳಿದಿರಾ, ಅವ್ರ ಜೊತೆ ಡಿಸ್ಕಸ್ ಮಾಡಿದಿರಾ? ರಾಜ್ಯಾಧ್ಯಕ್ಷರ ಗಮನ ತಂದಿದ್ದೀರಲ್ಲ, ಹಿಂಗಾಗಿ ವೈರಲ್ ಅವ್ರು ಏನ್ ಹೇಳಿದ್ರೆ ಏನಿಲ್ಲಪ್ಪ, ನೀವು ಹೋಗಿ ಕೇಳಿ ಎಲ್ಲರೂ ಯಾರ್ಯಾರು ಟಿವಿದಾಗ ಮಾಧ್ಯಮದಾಗ ಬರ್ತಾ ಇದ್ದೋ ಅವ್ರಿಗೆಲ್ಲರೂ ಕ್ಲಿಯರ್ ಮಾಡ, ನಮ್ಮ ಪಕ್ಷ ನಿಷ್ಠಾವಂತ ಕಾರ್ಯಕರ್ತನ ಸರ್ ನಿಮ್ಮ ಮೇಲೆ ನಮ್ಗೆ ವಿಶ್ವಾಸ ಇಟ್ಟದ್ದು. ಅಲ್ಲ, ನಿಮ್ಗೆ ಕ್ಲಾರಿಫಿಕೇಶನ್ ತೊಗೊಂಡ್ರ ಅವರು ಹೋಗ್ತಾರೆ ತೊಗೊಂಡಿದೆ, ಎಲ್ಲರಿಗೂ ನಮ್ಮ ಪಾರ್ಟಿಯಲ್ಲಿ ವಿಶ್ವಾಸ ಇಟ್ಟದ್ದು 100% ಎಲ್ಲರಿಗೂ ಆಶ್ಚರ್ಯ ಆಗಿ ಈ ರೀತಿ ಯಾಕೆ ಬಂತ ಹೇಳಿ. ಇದಕ್ಕಿಂತ ಮುಂಚೆ ಯಾರಾದ್ರೂ ಇಬ್ರು ಮೈತ್ರಿ ಆದರೆ ಯಾವ್ದೇ ಕಡೆ ಕೊಡ್ತಾರೆ ಅವರು ಪಕ್ಷ ಮೈತ್ರಿ ಆದ್ರೆ ಪಕ್ಷದ ಅಲ್ಲ, ಅವ ಏನಾದ್ರು ವಿಚಾರ ಮಾಡ್ತೀನಿ ನಾನು ತಪ್ಪು ಹೇಳ. ಒಂದು ವೇಳೆ ಎಂ ಬಿ ಪಾಟೀಲ್ ಈಗಲೂ ಕರೆದ್ರೆ ತಮ್ಮ ನಿರ್ಧಾರ ಏನಾಗಿರುತ್ತೆ? ಮೈಕ್ ಸ್ವಲ್ಪ ಹತ್ರ ಇಟ್ಬಿಟ್ಟು ಎಂ ಬಿ ಪಾಟೀಲ್ ಕಾಂಗ್ರೆಸ್ ತಮ್ಗೆ ಏನಾದ್ರೂ ಕರೆದ್ರೆ ನಿಮ್ ನಿರ್ಧಾರ ಏನಾಗಿರುತ್ತೆ? ರಾಜಕೀಯ ಏತರವಾಗಿ ತಮ್ದು ಮತ್ತು ಎಂ ಬಿ ಪಾಟೀಲ್ ಸಂಬಂಧ ಏನಿದೆ? ರಾಜಕೀಯ ಸಂಬಂಧ ಅದಾವ ಬಿಡ್ರಿ, ಯಾಕಂದ್ರೆ ನಮ್ಮ ತಂದೆಯವರು ಅವ್ರ ತಂದೆಯವರು 20 ವರ್ಷಗಳಿಂದ ಒಂದೇ ಪಕ್ಷದಲ್ಲಿ ರಾಜಕೀಯ ಮಾಡ್ತಾರೆ ಸರ್, ಆ ರೀತಿ ಮಂತ್ರ ಸಂಬಂಧಗಳು ರಾಜಕೀಯವಾಗಿ ಎಂದು ನಾವು ಒಂದು ಬೆರೆತಿಲ್ಲ. ನಾ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದು ಅವರು ಯಾವುದೇ ರೀತಿ ಸಂಬಂಧಗಳು ರಾಜಕೀಯವಾಗಿ ಇಲ್ಲ. ಅದನ್ನೇ ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಸೋಮನಗೌಡರು ಎಂ ಬಿ ಪಾಟೀಲ್ ಸಹಜವಾಗಿಯೇ ರಾಜಕೀಯವಾಗಿನೂ ಒಂದಾದಾರೆ ಅನ್ನೋದು ಆರೋಪನೂ ಸಹಜವಾಗಿ ಹೇಳ್ಬಾರ್ದು. ಅದು ಸುಳ್ಳು ಸರ್, ರಾಜಕೀಯವಾಗಿ ಯಾಕಾಗಿ ಒಂದಾಗ ಸಾಧ್ಯ ಹೋಗ್ಬೋದು. ಅದ್ ನನ್ ಬಗ್ಗೆ ಹೇಳಕ್ ಅವಾಗ ಏನ್ ಹಕ್ಕು ಯಾರು ಕೊಟ್ಟಾರ ಅಂತ ನಾ ಕೇಳ್ತಾನೆ. ಈಗ ಎಂ ಎಸ್ ಎಲ್ ಮುಳಸೊಳಗೆ ಇದ್ರೆ ದೇವರಿಬ್ಬರಿಗೆ ಇದೆ, ಅಮಲೂರಿಗೆ ಕುದುರೆ ಸರ್ ಒಳಗೆ ಇದೆ. ಅವ್ರು ವೈಯಕ್ತಿಕ ಸಂಬಂಧಪಟ್ಟ ನಾವ್ ಏನ್ ಪಾಪ್ಯುಲೇಷನ್ ಹೆಚ್ಚೈತೆ ಅದ್ ಕೊಡುವಂತ ನಮ್ಮ ಮ್ಯಾಲಿಂದ ಒಂದು ಅಪ್ರೂವಲ್ ಆಗುತ್ತೆ. ಊರು ಒಂದು 20 ಕೊಟ್ಟಿರ್ತಾರೆ ಸಿಲೆಕ್ಟ್ ಮಾಡಕ್ ಬೇಕೆ, ಅದ್ರ ಸಿಲೆಕ್ಷನ್ ಮಾಡಿಸೋದು ಅಟೆ ನಮ್ಮ ಕೆಲಸ ಅವ್ರದ್ದು. ಅದಕ್ಕೆ ನಮ್ಮ ಪಕ್ಷ ಮುಖಂಡರ ವಿಚಾರ ಈಗಿನ ಮಟ್ಟಿಗೆ ಮಾತ್ರ ಅಪರಾಧಿ ಚವಾಡ ಹೇಳಕ್ ಇಚ್ಛೆ ಪಡ್ತಿದ್ದೆ. ಮುಂದೆ ಅವ್ರ ಅದನ್ನ ನಾಳೆ ತಡಕ ಪ್ರೂವ್ ಮಾಡಿದಾಗ ಅದು ಮತ್ತೊಬ್ಬರು ಅಪರಾಧ ಅಂತ ಹೇಳ್ಬೋದು. ರಾಜ್ಯದ ಮುಖಂಡರು ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಂಡು ಕಾನೂನು ಕ್ರಮ ತಗೋತೀವಿ. ನಮ್ಮ ತಂದೆಯವರು ಕಾಂಗ್ರೆಸ್ ಇದ್ದ, ನಾವು ಕಾಂಗ್ರೆಸ್ ಇದ್ದಾಗ ಅವ್ರು ದೇವನ ಚವಾಣ ಅಲ್ಲಿ ಇಟ್ಟಿದ್ರೆ ಬರ್ತಿದ್ರು ಅವ್ರು. ನಾವು ಈಗ ಸದ್ ಏನಾಯ್ತು, ನಾವು ಸದ್ ನಮ್ಮ ಮಂತ್ರಿಗಳು ನಮ್ಮ ಜಿಲ್ಲೆದ ಮೂರು ಮಂದಿ ನಮ್ಮ ವಿರೋಧ ಪಕ್ಷದವ್ರು ಅದಾರ. ನಾವು ಅಭಿವೃದ್ಧಿ ಕೆಲಸ ಶಾಸಕ ಜನಪ್ರತಿನಿಧಿ ಎಲ್ಲರ ಮೇಲೆ ಹೋಗ್ಬೇಕಾಗ್ತೈತೆ. ಹೋಗಿ ನಾನು ಅಭಿವೃದ್ಧಿ ಸಲಹೆ ಹೋಗ್ಬೇಕಿಲ್ಲ, ಅವ್ರ ಮನೆತನ ಹೋಗಿ ನಾವು ಕೆಲಸ ಕೇಳ್ಕೊಂಡ್ಬಿಡ್ತೀವಿ. ಅವ್ರು ನಾವು ಹೋಗಿ ಬರ್ತೀವಿ ಅಂತ ಅನ್ಸಿದ್ರೆ ನಮ್ಗೆ ಸಮಾಧಾನ ಕಳಿಸೋದು ತಪ್ಪಲ್ಲ. ಅಂದ್ರೆ ನಿಮ್ ತಂದೆಯವರು ಎಂ ಬಿ ಪಾಟೀಲ್ ತಂದೆ ಜೊತೆ ಚಲೋದ್ರು ಆ ಉದ್ದೇಶದಿಂದ ಈ ಸದ ಒಬ್ಬ ಗಟ್ಕೊಂಡಿದ್ದ ಅವ್ರಿಗೆ ಯಾಕೆ ನೀಡಕ್ ಹೋಗ್ತಾರೆ? ಅಲ್ಲ, ನೀವೇನೋ ಒಳ್ಳೆ ಸಂಬಂಧ ಇದೆ ಅನ್ನೋದಕ್ಕೆ ಯಾರೋ ಕಾಂಗ್ರೆಸ್ ಯಾರು ಪ್ರಯತ್ನ ಮಾಡಿ ಹೆಂಗಲ್ಲ ನಮ್ಗೆ ಯಾರು ಟಚ್ ಮಾಡಿದೆ ಮಾಡೋ ಧೈರ್ಯ ಯಾರು ಮಾಡೋಣ ಸರ್. ಫ್ಯಾನ್ ಬಂದ್ ಮಾಡ್ರಿ ಸರ್.